ಶರಣಂ ಶರಣಂ ನಿನಗೆ. ಆಪಲ್ ಬಾರೆಹಣ್ಣು ತುಂಬಾ ರುಚಿಕರವಾದ ಕಡಿಮೆ ಸಿಹಿ ಹೊಂದಿರುವ ಹಣ್ಣು. ಮಾರುಕಟ್ಟೆಯಲ್ಲಿ ಆಪಲ್ಗಿಂತ ಕಡಿಮೆ ದರದಲ್ಲಿ ದೊರೆಯುವ ಈ ಹಣ್ಣನ್ನು ಗ್ರಾಹಕರು ಇಷ್ಟಪಟ್ಟು ತಿನ್ನುತ್ತಾರೆ. ಆಪಲ್ ಬಾರೆ ಗಿಡವು ತೈವಾನ್ ದೇಶದ ಆಪಲ್ ಗಿಡದೊಂದಿಗೆ ಕಸಿ ಮಾಡಿ ಪಡೆದ ಗಿಡವಾಗಿದೆ ಎನ್ನಲಾಗುತ್ತದೆ. ಆಪಲ್ ಬಾರೆ ಬೆಳೆಯನ್ನು ರೈತರು ಕಡಿಮೆ ನೀರಿನಲ್ಲೂ ಬೆಳೆಯಬಹುದು. ಬಯಲು ಪ್ರದೇಶದಲ್ಲಿ ಹೆಚ್ಚು ಬೆಳೆಯುವ ಬಾರೆ ಗಿಡವು ರೋಗಗಳಿಗೆ ಹೆಚ್ಚು ತುತ್ತಾಗುವುದಿಲ್ಲ. ಹೆಚ್ಚೆಂದರೆ ಹಣ್ಣು ನೊಣ ಮತ್ತು ಬೂದಿ ರೋಗ ಬರುತ್ತದೆಯಾದರೂ ಒಂದೆರಡು ಸಿಂಪರಣೆಯಿಂದ ಸರಿಪಡಿಸಬಹುದು. ಹೊಸದಾಗಿ ಬಾರೆ ನಾಟಿ ಮಾಡಲು ಸಸಿ ಅಂತರ ಕನಿಷ್ಠ 10 ಅಡಿ ಇರಬೇಕು. ಸಾಲಿನ ಅಂತರ 15 ಇರಲೇಬೇಕು. ಅಂತರ್ಬೆಳೆ ಮಾಡಲು ಸ್ಥಳ ಬಿಡುವುದು ಸೂಕ್ತವಾಗಿ 10x15 ಅಂತರವನ್ನು ಹೆಚ್ಚಿಸಿಕೊಳ್ಳಬೇಕು. ನಾಟಿ ಮಾಡಿದ ಗಿಡ 2ನೇ ವರ್ಷಕ್ಕೆ ಫಸಲಿಗೆ ಬರುತ್ತದೆ. ಪ್ರತಿ ವರ್ಷ ಫಸಲು ಮುಗಿದ ನಂತರ ಅಥವಾ ಅವಶ್ಯಕ್ಕೆ ಅನುಗುಣವಾಗಿ ಗಿಡದ ಚಾಟಣಿ ಮಾಡಿದಾಗ ಕಾಂಡ ಬಲಿಕೆ ಹೆಚ್ಚಾಗಿ ಹೆಚ್ಚಿನ ಫಸಲು ಪಡೆಯಬಹುದು. ನಾವಿಲ್ಲಿ ಕಾಣುತ್ತಿರುವ ಆಪಲ್ ಬಾರೆ ಹಣ್ಣಿನ ತೋಟ ಹೆಚ್ಚಿನ ಇಳುವರಿಯಿಂದ ಕಂಗೊಳಿಸುತ್ತಿದ್ದು ಡಾಕ್ಟರ್ ಸೆಲ್ ಬಳಕೆ ಮಾಡಿ ಗಿಡ ಪೋಷಣೆ ಮಾಡಲಾಗುತ್ತಿದೆ. ಡಾಕ್ಟರ್ ಸೆಲ್ ಬಳಕೆ ಮಾಡುವುದರಿಂದ ಬಾರೆ ಬೆಳೆ ಹೇಗೆಲ್ಲ ಬರುತ್ತದೆ ಎಂಬುದನ್ನು ಬಳಕೆ ಮಾಡಿದ ರೈತ ಬಾಂಧವರು ವಿವರಿಸುತ್ತಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ನಿಮ್ಮ ಹೆಸರು? ಪುಂಡ್ಲಿಕ್. ಸರ್ ತಮ್ಮ ಹೆಸರು? ಮನೋಹರ್. ಮನೋಹರ್ ಸರ್ ಯಾವ ಊರಿಗೆ? ಇದು ಅಂಜುಟ್ಕಿ. ಅಂಜುಟ್ಕಿ ಯಾವ ತಾಲೂಕು ಬರುತ್ತೆ? ಇಂಡಿ ತಾಲೂಕು. ಜಿಲ್ಲೆ? ಬಿಜಾಪುರ. ಬಿಜಾಪುರ. ಈಗ ನಾವು ನೋಡ್ತಾ ಇದೀವಿ ಬಾರೆ ಅಂದ್ರೆ ಆಪಲ್ ಬೇರು. ಆಪಲ್ ಬೇರು ಅಂದ್ರೆ ನಿಮ್ ಕಡೆ ಆಪಲ್ ಬೇರು ಅಂತಾರೆ, ನಮ್ ಕಡೆ ಬೆಂಗಳೂರು ಕಡೆ ಊಟಿ ಆಪಲ್ ಅಂತಾರೆ. ಬಟ್ ಅದು ಊಟಿಯಲ್ಲಿ ಬೆಳೆಯಲ್ಲ, ಬಟ್ ಬೆಳೆಯೋದು ಇಂಡಿ ತಾಲೂಕು. ಇಂಡಿ ತಾಲೂಕಲ್ಲಿ ಜಾಸ್ತಿ ಬೆಳೀತಾರೆ. ನಾವು ನೋಡ್ತಾ ಇರೋ ಪ್ರಕಾರ ಇಂಡಿ ತಾಲೂಕಲ್ಲಿ ಇದನ್ನ ಜಾಸ್ತಿ ಬೆಳೀತಾ ಇದ್ದಾರೆ ಅಲ್ವಾ? ನಮ್ ಕಡೆ ಊಟಿ ಆಪಲ್ ಅಂತೀವಿ ನಾವು ಇದನ್ನ. ಈಗ ಊಟಿ ಆಪಲ್ ಅಂದ್ರೆ ಬಾರೆ, ಆಪಲ್ ಬೇರೆ ಬಾರೆ. ಏನ್ ಹಾಕಿ ನೀವು ಬೆಳೆಸ್ತಾ ಇದ್ದೀರಾ? ಸರ್ ಡಾಕ್ಟರ್ ಶೆಲ್ ಅಂತ ಐತಲ್ಲ, ಡಾಕ್ಟರ್ ಶೆಲ್ ಅದನ್ನು ತಳಗಡೆ ಬೇರಿ ಕೊಡ್ತೀವಿ. ಭೂಮಿ ಕೊಡ್ತಾ ಇದೀವಿ ಮತ್ತು ಮ್ಯಾಗ ಪಿ ಎ ಬಿ 18 ಐತಲ್ಲ, ಮ್ಯಾಗ ತಪ್ಪಲ್ಕು ಹಣ್ಣಿಗೆ ಸ್ಪ್ರೇ ಮಾಡ್ತಾ ಇದೆ. ಸ್ಪ್ರೇ ಮಾಡ್ತಾ ಇದೆ ಸರ್. ಈಗ ಡಾಕ್ಟರ್ ಸಾಯಿಲ್ ಕೊಟ್ಟಮೇಲೆ ನಿಮ್ಗೆ ಏನೇನು ಬದಲಾವಣೆ ಆಗಿದೆ ಭೂಮಿಯಲ್ಲಿ? ಭೂಮಿಯಲ್ಲಿ ಎರೆಹುಳ ಜಾಸ್ತಿ ಆಗಿದೆ ಸರ್. ಅಂದ್ರೆ ಮೆತ್ತಗಾಗಿದೆ ಭೂಮಿ, ಮೆತ್ತಗಾಗಿದೆ ಅಂದ್ರೆ ನೀರಿನ ಅಂಶ ಬೇರಿಗೆ ಸರಳವಾಗಿ ಹೋಗ್ತಾ ಇದೆ. ಅಂದ್ರೆ ಗಿಡಗಳಲ್ಲಿ ತೇಜಸ್ ಕಾಣ್ತಾ ಇದೆ ಸರ್ ನಮಗೆ ಆ ಬೇರಿ ಕೊಟ್ಟ ನಂತರ. ಮತ್ತು ಎಲೆಗಳಲ್ಲಿ ಸೈನಿಂಗ್ ಬಂದಿದೆ ಸರ್, ಕಾಯಿ ಪಿಂಡ ಆಗಿದೆ, ಕಾಯಿಯಲ್ಲಿ ಸೈನಿಂಗ್ ಇದೆ, ಕ್ಲಿಯರ್ ಐತೆ ಸರ್, ಕಾಯಿಯಲ್ಲಿ ಕ್ಲಿಯರ್ ಇದೆ. ಹೋಸಲ್ಕಿಂತಲೂ ಈ ಸಲ ಈ ಎಣ್ಣೆ ಹೊಡೆಯೋದ್ರಿಂದ, ಸ್ಪ್ರೇ ಮಾಡೋದ್ರಿಂದ ಮತ್ತು ಬೇರಿ ಹಾಕೋದ್ರಿಂದ ನಮಗೆ ತೇಜಸ್ ಕಾಣಿಸಿದೆ ಸರ್. ಜಾಸ್ತಿ ನಮಗೆ ಇದು ಕೊಟ್ಟಿದೆ, ಇಳುವರಿ ಕೊಟ್ಟಿದೆ, ಇಳುವರಿ ಚೆನ್ನಾಗಿದೆ. ಆಮೇಲೆ ನಿಮಗೆ ಮೊದಲು ಕೆಮಿಕಲ್ ಮಾಡ್ತಾ ಇದ್ರು, ಈಗ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರನ ಬಳಸಿದೀರಾ? ಆಗಿನ ವ್ಯತ್ಯಾಸ ಅಂದ್ರೆ ಆಗಿನ ವ್ಯತ್ಯಾಸದಲ್ಲಿ ಕ್ರಾಪ್ ಆಗ್ಬೋದು, ಖರ್ಚಿನಲ್ಲಿ ಆಗ್ಬೋದು, ಏನ್ ವ್ಯತ್ಯಾಸ? ಆಗಿನ ಖರ್ಚು ಜಾಸ್ತಿ ಆಗ್ತಿತ್ತು, ಈಗಿನ ಖರ್ಚು ಕಡಿಮೆ ಆಗಿದೆ ಸರ್. ಅಂದ್ರೆ ನೀವು ರಾಸಾಯನಿಕ ಬಳಸಿದಾಗ ಜಾಸ್ತಿ ಆಗ್ತಾ ಇತ್ತು ಈಗ ಡಾಕ್ಟರ್ ಸಾಯಿಲ್ ಬಳಸಿದ ಮೇಲೆ ಕಡಿಮೆ ಆಗಿದೆ ಖರ್ಚು ಕಡಿಮೆ ಇದೆ ಸರ್. ಖರ್ಚು ಕಡಿಮೆ ಆಗಿದೆ, ಚೆನ್ನಾಗಿದೆ ಸರ್. ಚೆನ್ನಾಗಿದೆ, ನಿಮಗೆ ಒಳ್ಳೇದನ್ಸುತ್ತೆ ಸೈಜ್? ಮಾರ್ಕೆಟ್ ಒಳಗೆ ಸದ್ಯ ಶೈನಿಂಗ್ ಇದ್ನೆಲ್ಲ ಈಗ ಮಾರ್ಕೆಟ್ ತಗೊಂಡು ಹೋದ್ರೆ ಮಾರ್ಕೆಟ್ ಅಲ್ಲಿ ಏನು ಅಂದ್ರೆ ಎಲ್ಲದಕ್ಕಿಂತ ಎಲ್ಲಾರು ನಮ್ದು ಸಂಘಟ ಹೋಗ್ತದೆ ಸರ್. ಅವ್ರಕ್ಕಿಂತಲೂ 20-30 ರೂಪಾಯಿ ಜಾಸ್ತಿ, 30 ರೂಪಾಯಿ ಜಾಸ್ತಿ ನಮ್ದು ಮಾಲಿಗೆ ಜಾಸ್ತಿ ಮಾಡ್ಲಾಗುತ್ತೆ. ಅಲ್ಲಿಗೆ ಕಾಯಿ ಶೈನಿಂಗ್ ಇದೆ, ಶೈನಿಂಗ್ ಮೇಲೆ ನಿಮ್ದು ಮಾರ್ಕೆಟಿಂಗ್ ಚೆನ್ನಾಗಿ ಶೂಟ್ ತಿಲ್ಲಕ್ ಸರ್. ಸ್ವೀಟ್ ಐತೆ ಸರ್, ಸ್ವೀಟ್ ಆ ಎಣ್ಣೆ ಹೊಡೋದ್ರಿಂದ ನಮ್ ಹಣ್ಣಿಗೆ ಸ್ವೀಟ್ ಜಾಸ್ತಿ ಆಗ್ತದೆ. ನಿಜನ ನಾವು ತಿಂದ್ವಿ ಈಗ ಅದ್ರ ಫರಕ್ ಅನಿಸಿದೆ ಸರ್. ಸ್ವೀಟ್ ಇದೆ ಸರ್, ಸ್ವೀಟ್ ಇದೆ, ತುಂಬಾ ಚೆನ್ನಾಗಿದೆ. ಈಗ ನಮ್ದು ಒಂದ ಏನ್ ಮಾಡ್ತಾರೆ ಸರ್, 300 ಬಾಕ್ಸ್ ಹೋಗ್ತದೆ ಹೈದರಾಬಾದ್ ಡೈಲಿ ಸರ್. ಹೋಗೋದ್ರಿಂದ ಅದು ಏನಾಗ್ತಾರೆ ಸರ್, ನಮ್ದು ಅಡ್ರೆಸ್ ಇದು ಮ್ಯಾಗ ಇದು ಹಾಕಿರ್ತೇವ್ರಿ ಇವ್ರದ ಹೆಸರು ಸರ್. ಈ ಬಾಕ್ಸ್ ಮ್ಯಾಗ 100 ಬಾಕ್ಸ್ ನಮ್ದು ಹೋಯ್ತಂದ್ರೆ ಸರ್, ಅಲ್ಲಿ ಇದು 150 ರೂಪಾಯಿ ಬಾಕ್ಸ್ ನಡೀತಂದ್ರೆ ನಮ್ದು ಒಂದು 30 ರೂಪಾಯಿ ಜಾಸ್ತಿ, 180 ಮಾರ್ತದೆ. ಎಲ್ಲ ರೈತರಿಗೂ
ಏನ್ ಹೇಳಿದಕ್ಕೆ ಇಷ್ಟಪಡ್ತೀವಿ? ನಾವೆಲ್ಲಾ ರೈತರಿಗೆ ಒಂದೇ ಹೇಳ್ತೇವೆ ಸರ, ಯಾಕಂದ್ರೆ ಡಾಕ್ಟರ್ ಸೇಲ್ ಅನ್ನು ಉಪಯೋಗಿಸ್ರಿ, ಯಾಕಂದ್ರೆ ಅದು ಉಪಯೋಗಿಸಿದ್ರಿಂದ ನಮಗೂ ಬಂದಂತ ಫಲ ನಿಮಗೂ ಸಿಗಲಿ, ಹಾ, ಯಾಕಂದ್ರೆ ಎಲ್ಲರಿಗೂ ಸಿಗಲಿ, ಇದು ಎಲ್ಲಾ ರೈತರು ಒಳ್ಳೇದಾಗಲಿ, ಅದೇ ಒಂದು ಬಯಸ್ತೇವೆ ಸರ್. ಡಾಕ್ಟರ್ ಸೇಲ್ ಚೆನ್ನಾಗಿದೆ, ಎಲ್ಲ ರೈತರು ಅದನ್ನು ಬಳಸಬಹುದು, ಒಳ್ಳೆಯದಿದೆ ಅದು ಎಲ್ಲ. ಇದು ಬಾರೆ, ಇದು ಆ್ಯಪಲ್ ಬೇರೆ ಇದೆಯಲ್ಲ, ಇದಕ್ಕೆ ತುಂಬ ಅನುಕೂಲ ಆಗ್ತಾಯಿದೆ. ಹಾಂ, ಕಾಯಿ ಸೈನಿಂಗ್ ಬರ್ತಾಯಿದೆ, ತಪ್ಪಲಲ್ಲಿ ಸೈನಿಂಗ್ ಇದೆ, ಹಳದಿ ತಪ್ಪಲು ಹೊಡೆದಿತ್ತಂದ್ರೆ ಅದು ಕಪ್ಪಾಗ್ತಾಯಿದೆ. ಹಾಂ, ಆ್ಯಪಲ್ ಬೇರೆ ಇದೆಯಲ್ಲ, ಅದು ಕಪ್ಪಾಗ್ತಾಯಿದೆ. ಮತ್ತು ಭೂಮಿ ಕುಡ್ತಿರಲ್ಲ, ಅದು ಭೂಮಿಯಲ್ಲಿ ಭೂಮಿ ಮೆತ್ತಗಾಗ್ತಾಯಿದೆ, ಎರೆಹುಳ ಜಾಸ್ತಿ ಆಗ್ತಾಯಿದೆ. ಮತ್ತು ಭೂಮಿ ಮೆತ್ತಗೋದ್ರಿಂದ ಬೇರಿಗೆ ಸರಳವಾಗಿ ಆ ಔಷಧಿ ಹೋಗೋದ್ರಿಂದ ಸರಳವಾಗಿ ಬೇರಿಗೆ ನೀರು ಜಗ್ತಾಯಿದೆ. ಹಾಂ, ಅದರಿಂದ ಇದು ಡಾಕ್ಟರ್ ಸೇಲ್ ಉಪಯೋಗಿಸಿ, ಎಲ್ಲ ರೈತರಿಗೆ ಒಂದೇ ಹೇಳ್ತೀನಿ, ಅದು ಡಾಕ್ಟರ್ ಸೇಲ್ ಬಳಸೋದ್ರಿಂದ ಗಿಡಗಳು ಜಾಸ್ತಿ ಬೆಳೀತಾ ಇದ್ದಾವೆ, ಕಾಯಿಗಳಲ್ಲಿ ತುಂಬ ಚೇಸ್ ಉಂಟಾಗ್ತಾಯಿದೆ, ಅದಕ್ಕೆ ಡಾಕ್ಟರ್ ಸೇಲ್ ಬಳಸ್ತಾ ಇರಿ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.